ತಮ್ಮ. ಓಂ ಶಾಂತಿ. ಸಂಗಮ ಯುಗ ಅದೃಷ್ಟವಂತರಾಗುವ ಯುಗವಾಗಿದೆ. ಇದರಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಭಾಗ್ಯದ ನಕ್ಷತ್ರವನ್ನು ಬೆಳಗಿಸ್ಕೊಳ್ಬಹುದು ಅಂತ ಬಾಬುವರು ತಿಳಿಸ್ತಾರೆ ತಮ್ಮ. ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿದೆ, ನೋವಿರುವ ಮನದಲ್ಲಿ ಕಾಣದಷ್ಟು ಕನಸಿದೆ, ಕನಸ ಕಾಣುವ ಆದಿಯಲ್ಲಿ ಕಂಡರಿಯದ ಛಲವಿದೆ, ಛಲದಿರುವ ಜೀವನದಲ್ಲಿ ಗುರಿ ಮುಟ್ಟುವ ಬಲವಿದೆ ಅಂತೆ ತಮ್ಮ. ಓಂ ಶಾಂತಿ ಅಣ್ಣ. ಇವತ್ತು ಬಾಬಾ ನಮಗೆ ಪ್ರಶ್ನೆ ಕೇಳ್ತಿದ್ದಾರೆ, ತಮ್ಮ ಪುರುಷಾರ್ಥವನ್ನು ತೀವ್ರ ಮಾಡಿಕೊಳ್ಳುವ ಸಹಜ ಸಾಧನೆ ಯಾವುದು ಅಂತ. ಫಾಲೋ ಫಾದರ್ ಮಾಡ್ತಾ ಹೋದಾಗ ಪುರುಷಾರ್ಥ ತೀವ್ರವಾಗುತ್ತಂತೆ. ತಂದೆಯನ್ನೇ ನೋಡಿ ತಾಯಿಯಂತೂ ಗುಪ್ತ ಆಗಿದ್ದಾರೆ ಅಂತ ಬಾಬಾ ಹೇಳ್ತಾರೆ. ಫಾಲೋ ಫಾದರ್ ಮಾಡೋದ್ರಿಂದ ತಂದೆಯ ಸಮಾನ ಶ್ರೇಷ್ಠರಾಗ್ತೀರಾ, ಆದ್ದರಿಂದ ಯಥಾರ್ಥವಾಗಿ ಫಾಲೋ ಮಾಡ್ತಾ ಹೋಗಿ ಅಂತಲೂ ಹೇಳ್ತಿದ್ದಾರೆ ಅಣ್ಣ. ಇವತ್ತು ಬಾಬಾ ಇನ್ನೊಂದು ಪ್ರಶ್ನೆ ಕೇಳ್ತಿದ್ದಾರೆ ನಮಗೆ, ತಂದೆಯು ಯಾವ ಮಕ್ಕಳನ್ನು ತಿಳುವಳಿಕೆ ಇಲ್ಲದವರಂತ ಹೇಳ್ತಾರೆ. ಯಾರಿಗೆ ತಂದೆಯು ಸಿಕ್ಕಿರುವ ಖುಷಿ ಇರುವುದಿಲ್ಲವೋ ಅವರು ಬುದ್ಧುಗಳಾದರಲ್ಲವೇ. ಇಂತಹ ತಂದೆ ಯಾರು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ ಅಂಥವರ ಮಕ್ಕಳಾದ ನಂತರನೂ ಸಹ ಖುಷಿ ಇಲ್ಲ ಅಂತಂದರೆ ತಿಳುವಳಿಕೆ ಇಲ್ಲದವರು ಅಂತ ಹೇಳಲಾಗುತ್ತದೆ ಅಂತೆ ಅಣ್ಣ. ಮಧುರಾತಿ ಮಧುರ, ನೀವು ಮಕ್ಕಳು ಅದೃಷ್ಟದ ನಕ್ಷತ್ರಗಳಾಗಿದ್ದೀರಿ. ನಿಮಗೆ ತಿಳಿದಿದೆ, ನಾವು ಶಾಂತಿಧಾಮವನ್ನು ನೆನಪು ಮಾಡ್ತೀವಿ, ತಂದೆಯನ್ನು ಸಹ ನೆನಪು ಮಾಡ್ತೀವಿ. ತಂದೆನ ನೆನಪು ಮಾಡೋದ್ರಿಂದ ನಾವು ಪವಿತ್ರರಾಗಿ ಮನೆಗೆ ಹೋಗ್ತೀವಿ. ಇಲ್ಲಿ ಕುಳಿತು ಈ ಚಿಂತನೆ ಮಾಡ್ತೀರಾ ಅಲ್ವೇ, ತಂದೆ ಬೇರೆ ಯಾವ ಕಷ್ಟವನ್ನು ಕೊಡೋದಿಲ್ಲ. ಸತೋ ಪ್ರಧಾನರಾಗೋದ್ರಿಂದಲೇ ನೀವು ಬೇಹದ್ದಿನ ಸುಖವನ್ನು ಪಡಿತೀರಾ. ಸತೋ ಆದಿ ಎಂದರೆ ಕಡಿಮೆ ಸುಖ ಸಿಗತ್ತೆ, ರಜೋ ಆದರೆ ಇನ್ನೂ ಕಡಿಮೆ ಸುಖ ಸಿಕ್ಕತ್ತೆ. ಎಲ್ಲದರ ಲೆಕ್ಕವನ್ನು ತಂದೆ ತಿಳಿಸ್ತಾ ಇದ್ದಾರೆ. ಅಪಾರವಾದ ಧನ, ಅಪಾರವಾದ ಸುಖ ನಮಗೆ ಸಿಕ್ಕತ್ತೆ. ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯೋದಕ್ಕೆ ನೆನಪಿನ ವಿನಃ ಬೇರೆ ಯಾವುದೇ ಉಪಾಯವಿಲ್ಲ. ತಂದೆಯನ್ನು ಎಷ್ಟು ನೆನಪು ಮಾಡ್ತೀರಿ, ಇದರಿಂದ ದೈವಿ ಗುಣಗಳು ತಾನೇ ತಾನಾಗಿ ಬರುತ್ತೆ. ಸತೋ ಪ್ರಧಾನರಾಗಬೇಕು ಅಂದರೆ ಅಗತ್ಯವಾಗಿ ದೈವಿ ಗುಣಗಳು ಬೇಕು. ತಮ್ಮನ್ನು ತಾವೇ ಪರಿಶೀಲನೆ ಮಾಡಿಕೊಳ್ಬೇಕು. ತಮ್ಮ ಪುರುಷಾರ್ಥದಿಂದ ಎಷ್ಟು ಶ್ರೇಷ್ಠ ಪದವಿ ಬೇಕೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡಿಬೋದು ಅಂತ ಬಾಬಾ ಹೇಳ್ತಾರೆ ತಮ್ಮ. ಸಮಯ ಓಡ್ತಿದೆ, ನೀನು ನಡೆಯುತ್ತಿದ್ದೀಯಾ ಅನ್ನೋದನ್ನು ಅರ್ಥ ಮಾಡಿಕೊಂಡು ಕ್ಷಣ ನಿನ್ನಲ್ಲಿ ಸಾಧಿಸುವ ಛಲ ಬರುತ್ತೆ. ಅಣ್ಣ, ನಮಗೆ ಪುರುಷಾರ್ಥ ಮಾಡಿಸುವಂಥವ್ರು ತಂದೆಯಾಗಿದ್ದಾರೆ. ಅವರೇನು ಪುರುಷಾರ್ಥ ಮಾಡೋದಿಲ್ಲ ಅಂದರೆ ಶಿವಬಾಬಾ ಪುರುಷಾರ್ಥ ಮಾಡೋದಿಲ್ಲ, ಆದರೆ ಮಾಡಿಸ್ತಾರೆ. ನಂತರ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಫಾಲೋ ಫಾದರ್ ಮಾಡಿ. ತಾಯಿ ತಂದೆ ಗುಪ್ತವಾಗಿದ್ದಾರಲ್ಲವೇ, ತಾಯಿಯೂ ಗುಪ್ತವಾಗಿದ್ದಾರೆ, ತಂದೆಯನ್ನು ನೋಡಬಹುದು. ಇದನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳುವುದಾಗಿದೆ. ಹೀಗೆ ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದರೆ ತಂದೆಯನ್ನು ಬಹಳ ಚೆನ್ನಾಗಿ ನೆನಪು ಮಾಡಿ. ಹೇಗೆ ಈ ಅಂದರೆ ಬ್ರಹ್ಮ ತಂದೆಯು ನೆನಪು ಮಾಡ್ತಾರೆ. ಈ ತಂದೆಯು ಎಲ್ಲರಿಗಿಂತಲೂ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ನಂತರ ಇವರ ಅನೇಕ ಜನ್ಮಗಳ ಅಂತ್ಯದಲ್ಲಿ ನಾನು ಪ್ರವೇಶ ಮಾಡಿದ್ದೇನೆ. ಇದನ್ನು ಚೆನ್ನಾಗಿ ನೆನಪು ಮಾಡಿಕೊಳ್ಳಿ, ಮರೆಯಬೇಡಿ ಅಂತ ಬಾಬಾ ಹೇಳ್ತಿದ್ದಾರೆ. ಯಾರ ಅದೃಷ್ಟದಲ್ಲಿ ಇಲ್ಲ ಅಂದರೆ ಬುದ್ಧಿ ಹಾಗೇ ಆಗ್ಬಿಡುತ್ತೆ. ತಂದೆಯಂತೂ ಬಹಳ ಸಹಜವಾದಂಥ ಜ್ಞಾನವನ್ನು ಕೊಡ್ತಾರೆ. ಮಕ್ಕಳೇ ಮಕ್ಕಳೇ ಅಂತೂ ಹೇಳ್ತಾ ತಿಳಿಸ್ತಾರೆ. ಮಾತೆಯರು ಸಹ ಹೇಳ್ತಾರೆ, ನಮಗೆ 5 ಜನ ಲೌಕಿಕ ಮಕ್ಕಳು, ಒಬ್ಬರು ಪಾರಲೌಕಿಕ ಮಗನಿದ್ದಾರೆ. ಅವರು ನಮ್ಮನ್ನು ಸುಖಧಾಮದಲ್ಲಿ ಕರೆದೊಯ್ಯಲು ಬಂದಿದ್ದಾರೆ. ತಂದೆಯೂ ಸಹ ತಿಳಿದುಕೊಳ್ಳುತ್ತಾರೆ, ಯಾರು ನನ್ನನ್ನು ಮಗ ಅಂತ ತಿಳ್ಕೊಳ್ತಾರೆ ಅವರು ಜಾದೂಗಾರರಾದರಲ್ಲವೇ. ತಂದೆಯು ಜಾದೂಗಾರನೆಂದ ಮೇಲೆ ಮಕ್ಕಳು ಜಾದೂಗಾರರಾಗಿ ಬಿಟ್ಟರು. ತಂದೆ ನಮ್ಮ ಮಗನು ಆಗಿದ್ದಾರೆಂದು ಹೇಳ್ತಾರೆ. ಆದುದರಿಂದ ತಂದೆಯನ್ನು ಫಾಲೋ ಮಾಡಿ ಹೀಗೆ ಆಗಬೇಕಾಗಿದೆ. ಸ್ವರ್ಗದಲ್ಲಿ ಇವರ ರಾಜ್ಯವಿತ್ತು. ಶಾಸ್ತ್ರಗಳಲ್ಲಿ ಈ ಮಾತುಗಳಿಲ್ಲ ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ. 1000 ಕಾಗೆಗಳು ಕೂಗಾಡಿದರೇನು, ಒಂದು ಕೋಗಿಲೆಯ ಧ್ವನಿಯನ್ನು ಸರಿದೂಗಿಸಲಾಗದು. 1000 ಜನ ಕೊಂಕು ಮಾತನಾಡಿದರೇನು, ಒಬ್ಬ ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೂಪಗೊಳಿಸಲಾಗದು. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಸತ್ಯಯುಗದಲ್ಲಿ ಅಂಗವಿಕಲರು ಅಥವಾ ವಕ್ರವಾಗಿರೋದಿಲ್ಲ, ಸದಾ ಆರೋಗ್ಯವಂತರಾಗಿರ್ತಾರೆ. ಅಲ್ಲಿ ದುಃಖದ ಹೆಸರು ಚಿಹ್ನೆಯೂ ಇರುವುದಿಲ್ಲ. ನಂತರ ಸ್ವಲ್ಪ ಸ್ವಲ್ಪ ಕಲೆಗಳು ಕಡಿಮೆಯಾಗುತ್ತದೆ. ಈಗ ಮಕ್ಕಳು ಬೇಹದ್ದಿನ ತಂದೆಯಿಂದ ಶ್ರೇಷ್ಠ ಆಸ್ತಿಯನ್ನು ಪಡೆಯುವಂತಹ
ಪುರುಷಾರ್ಥ ಮಾಡಬೇಕಾಗಿದೆ, ಪಾಸ್ ವಿತ್ ಆನರ್ ಆಗಬೇಕಾಗಿದೆ. ಎಲ್ಲರೂ ಶ್ರೇಷ್ಠ ಪದವಿಯಂತೂ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ಸೇವೆಯನ್ನೇ ಮಾಡೋದಿಲ್ವೋ ಅವರು ಎಂತಹ ಪದವಿಯನ್ನು ಪಡಿತಾರೆ? ಸಂಗ್ರಹಾಲಯದಲ್ಲಿ ಸಹ ಮಕ್ಕಳು ಎಷ್ಟೊಂದು ಸೇವೆಯನ್ನು ಮಾಡ್ತಾರೆ. ಆಮಂತ್ರಣವಿಲ್ಲದೆ ಅಲ್ಲಿಗೆ ಜನರು ಬರುತ್ತಾರೆ. ಇದನ್ನು ವಿಹಂಗ ಮಾರ್ಗದ ಸೇವೆ ಅಂತ ಕರೆಯಲಾಗುತ್ತದೆ. ಸುಖಧಾಮದ ಆಸ್ತಿಯ ಪೂರ್ಣ ಅಧಿಕಾರವನ್ನು ತೆಗೆದುಕೊಳ್ಳುವ ಸಲುವಾಗಿ ಸಂಗಮ ಯುಗದಲ್ಲಿ ಆತ್ಮಿಕ ಜಾದೂಗಾರರಾಗಿ ತಂದೆಯನ್ನು ತಮ್ಮ ಮಗನನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಸಂಪೂರ್ಣ ಬಲಿಹಾರಿಯಾಗಬೇಕು. ಸ್ವದರ್ಶನ ಚಕ್ರಧಾರಿಯಾಗಿ ಸ್ವಯಂವನ್ನು ಅದೃಷ್ಟ ನಕ್ಷತ್ರವನ್ನಾಗಿ ಮಾಡಿಕೊಳ್ಳಬೇಕು. ವಿಹಂಗ ಮಾರ್ಗದ ಸೇವೆಗೆ ನಿಮಿತ್ತರಾಗಿ ಶ್ರೇಷ್ಠ ಪದವಿಯನ್ನು ತೆಗೆದುಕೊಳ್ಳಬೇಕು. ಹಳ್ಳಿಯಲ್ಲಿಯೂ ಸೇವೆ ಮಾಡಬೇಕು. ಜೊತೆಗೆ ನೆನಪಿನ ಚಾರ್ಟನ್ನು ಇಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಅಣ್ಣ, ಇವತ್ತು ಬಾಬಾ ನಮಗೆ ವರದಾನ ಕೊಡ್ತಿದ್ದಾರೆ. ದೃಢ ಸಂಕಲ್ಪದ ಬೆಂಕಿ ಕಡ್ಡಿಯಿಂದ ಆತ್ಮಿಕ ಬಾಂಬ್ನ ಪಟಾಕಿಗಳನ್ನು ಸುಡುವಂತಹವರು ಸದಾ ವಿಜಯೀ ಭವ ಅಂತ. ಇತ್ತೀಚಿನ ದಿನಗಳಲ್ಲಿ ಪಟಾಕಿಯಲ್ಲಿ ಬಾಂಬ್ಸ್ ತಯಾರಿಸ್ತಾರೆ. ಆದರೆ ತಾವು ದೃಢ ಸಂಕಲ್ಪವೆಂಬ ಬೆಂಕಿ ಕಡ್ಡಿಯಿಂದ ಆತ್ಮಿಕ ಬಾಂಬ್ನ ಪಟಾಕಿಯನ್ನು ಸುಡಿ. ಯಾವುದರಿಂದ? ಹಳೆದೆಲ್ಲವೂ ಸಮಾಪ್ತಿಯಾಗಿಬಿಡಬೇಕು. ಆ ಜನರು ಪಟಾಕಿಯ ಮೇಲೆ ಹಣವನ್ನು ಖರ್ಚು ಮಾಡಿ ಕಳೆದುಕೊಳ್ತಾರೆ ಮತ್ತು ನೀವು ಸಂಪಾದನೆ ಮಾಡಿ ಜಮಾ ಮಾಡ್ಕೊಳ್ತೀರಾ. ಅದು ಬಾಣ ಬಿರುಸುಗಳ ಆಟ, ಆದರೆ ನಿಮ್ಮದು ಹಾರುವ ಕಲೆಯ ಆಟ ಆಗಿದೆ. ಇದರಲ್ಲಿ ನೀವು ವಿಜಯಿಗಳಾಗಿ ಬಿಡುವಿರಿ. ಆದ್ದರಿಂದ ಡಬಲ್ ಲಾಭ ಪಡೆಯಿರಿ. ಸುಟ್ಟು ಸಹ ಹಾಕುವುದು, ಸಂಪಾದನೆ ಸಹ ಮಾಡಿಕೊಳ್ಳುವುದು. ಈ ವಿಧಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಇಂದಿನ ಸ್ಲೋಗನ್ ಆಗಿದೆ, ಯಾವುದಾದ್ರೂ ವಿಶೇಷ ಕಾರ್ಯದಲ್ಲಿ ಸಹಾಯಕರಾಗುವುದೇ ಆಶೀರ್ವಾದದ ಲಿಫ್ಟ್ ತೆಗೆದುಕೊಳ್ಳುವುದು ಅಂತ. ನಾನು ಅಂದ್ಕೊಳ್ತೀನಿ ಈ ದಿನದ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ದರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.